ಇವಳೇ ನನ್ನ ಹುಡುಗಿ, ಇವಳೇ ನನ್ನ ನೋಡು ಅಂತ. ಆದ್ರೆ ನಾನು ಅದನ್ನೆಲ್ಲ ನಂಬಿರಲಿಲ್ಲ ಕಣ್ರಿ. ಯಾಕಂದ್ರೆ ಈ ಹಾರ್ಟ್ಗೆ ತಲೆ ಅನ್ನೋದೇ ಇಲ್ವಲ್ಲ. ನನ್ನ ಹಾರ್ಟು ರಕ್ತನ ಪಂಪ್ ಮಾಡೋದ್ ಬಿಟ್ಟು ಬೇಡದಿರೋದನ್ನೆಲ್ಲ ಯಾಕೆ ಪಂಪ್ ಮಾಡ್ತಿದೆ ಅಂತ ನಾನು ಅದ್ರ ಬಗ್ಗೆ ಗಮನನೇ ಕೊಡ್ಲಿಲ್ಲ. ಅದೆಷ್ಟೇ ಬಡ್ಕೊಂಡ್ರು ನಾನು ಅದಕ್ಕೆ ಸೊಪ್ಪಾಕಕ್ಕೆ ಹೋಗ್ಲಿಲ್ಲ. ಆದ್ರೆ ಈ ಕಳ್ಳ ಪೊಲೀಸ್ ಆಟ ತುಂಬಾ ದಿನ ನಡೆಯಲ್ಲ ಕಣ್ರಿ. ಗೊತ್ತಾಗೋಷ್ಟರಲ್ಲಿ ಎಲ್ಲನೂ ಮುಗ್ದೋಗಿರುತ್ತೆ. ಈ ಪ್ರೀತಿ ಅನ್ನೋದು ಒಂಥರ ಸ್ಲೋ ಪಾಯ್ಸನ್ ಇದ್ದಾಗೆ. ಅದು ಯಾವ ಮಾಯದಲ್ಲಿ ನನಗೆ ಹತ್ರ ಆದ್ರೂ ಗೊತ್ತಿಲ್ಲ, ನನ್ನ ಹಾರ್ಟಲ್ಲಿ ಹಾಗೆ ಪ್ರಿಂಟ್ ಆಗೋದ್ರಿ. ಅವತ್ತು ಫಂಕ್ಷನಲ್ಲಿ ಆ ಡೋರ್ ಓಪನ್ ಆದಾಗ ನೀವಲ್ಲಿ ನಿಂತಿದ್ರಿ. ಕಟ್ ಮಾಡಿದ್ರೆ ಸೀದಾ ನನ್ನ ಹಾರ್ಟಲ್ಲಿದ್ರಿ. ಅವತ್ತು ಇಡೀ ಫಂಕ್ಷನಲ್ಲಿ ಎಲ್ಲರೂ ಕಣ್ಣು ನಿಮ್ಮ ಮೇಲೆ ಇತ್ತು. ಸಿಟಿ ಮಾರ್ಕೆಟಲ್ಲಿ ಅಮ್ಮನ ಕೈ ತಪ್ಪಿಸ್ಕೊಂಡು ಜನಗಳ ಮಧ್ಯೆ ಕಳೆದೋಗಿರೋ ಪುಟ್ಟ ಮಗು ಥರ, ಹುಲಿನ ನೋಡಿರೋ ಜಿಂಕೆ ಥರ ಹೆದರ್ಕೊಂಡಿದ್ರಿ. ಅದಾದ್ಮೇಲೆ ನೀವು ನಮ್ಮ ಮನೆಗೆ ಕಾಲಿಟ್ರಿ. ಅದಾದ್ಮೇಲೆ ನನಗೆ ಅರ್ಥ ಆಯ್ತು, ಕಾಲಿಟ್ಟಿದ್ದು ನೀವಲ್ಲ, ನನ್ನ ಪಾಲಿನ ಅದೃಷ್ಟ ದೇವತೆ ಅಂತ. ಎಲ್ರು ನನ್ನನ್ನ ಲತ್ತೆ, ಅನ್ಲಕ್ಕಿ, ಕೆಲ್ಸಕ್ಕೆ ಬಾರದೇ ಇರೋನು ಅಂತ ಇದ್ರು. ಆದ್ರೆ ನಿಮ್ಮೊಬ್ರು ಕಣ್ಣಿಗೆ ಮಾತ್ರನೇ ಕಡ್ರಿ ನಾನು ಲಕ್ಕಿಯಾಗಿ ಕಾಣಿಸಿದ್ದು. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ನೀವು ನನಗೆ ಲಕ್ಕಿ. ನನ್ನ ಲೈಫಲ್ಲಿ ಬರೀ ಕತ್ಲನೆ ತುಂಬಿಕೊಂಡಿತ್ತು. ಆದ್ರೆ ನೀವು ಬೆಳಕಿನ ಥರ ಬಂದ್ರಿ. ನನ್ನ ತಲೆಯಲ್ಲಿ ಬರೀ ಬೇಡದೇ ಇರೋದೇ ಓಡ್ತಾ ಇತ್ತು. ಆದ್ರೆ ಒಳ್ಳೆ ಕನ್ಸಾಗಿ ಬಂದಿದ್ದು ನೀವು. ನನ್ನಲ್ಲಿ ಏನೋ ಒಂದಿಷ್ಟಿತ್ತು ಕಣ್ರಿ, ಅದು ನನಗೆ ಗೊತ್ತಿರಲಿಲ್ಲ. ಆದ್ರೆ ಅದು ಗೊತ್ತು ಮಾಡ್ತಿದ್ದೆ ನೀವು ಕಣ್ರಿ. ಪ್ರತಿ ಸಲ ನೀವು ನನ್ನ ಕಣ್ಮುಂದೆ ಬಂದಾಗ ನನಗೆ ಗೊತ್ತಿಲ್ಲದರೋ ಹಾಗೆ ನನ್ನ ಕಣ್ಮುಂದೆ ಒಂದು ಬೇರೆ ಪ್ರಪಂಚನೇ ಸೃಷ್ಟಿ ಆಗ್ತಿತ್ತು. ಅಲ್ಲಿ ಬರೀ ಪ್ರೀತಿ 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 ಮಾತ್ರನೇ ತುಂಬಿಕೊಂಡಿತ್ತು ಕಣ್ರಿ.